ಇಂತ ಒಂದು ಸರ್ಕಾರ ಬಂದು ಬಡ ಜನರನ್ನ ದೂಷಣೆ ಮಾಡಾಕ್ಬಿಟ್ಟಿದ್ದಾರೆ. ಇಲ್ಲಿ ಹಣಕಾಸಿನ ಪರಿಸ್ಥಿತಿನಲ್ಲಿ ಸಾಮಾನ್ಯ ಜನಗಳು ಬದುಕಲಿಕ್ಕೂ ಸಹ ಆಗ್ತಾ ಇಲ್ಲ, ಸಾಯ್ಲಿಕ್ಕೂ ಸಹ ಆಗ್ತಾ ಇಲ್ಲ ರೀ. ದಯವಿಟ್ಟು ಎಲ್ಲರಿಗೂ ಸಹ ನಾನು ಕೈ ಮುಗಿದು ಕೇಳ್ಕೊಳ್ಳೋದು ಏನು ಅಂತಂದ್ರೆ, ಬಡವರ ಒಂದು ಊಟ ಬಟ್ಟೆ ವ್ಯವಸ್ಥೆಗಾದ್ರೂ ಮಾಡ್ಬೇಕ್ರಿ. ದಯವಿಟ್ಟು ನಿಮ್ಗೆ ಕೈ ಮುಗಿದು ಕಳಕಳಿಯಿಂದ ಕೇಳ್ಕೊಳ್ತಾ ಇದ್ದೀನಿ. ಇವತ್ತಿನ ಈ ಪೆಟ್ರೋಲ್ ಬೆಲೆ, ಈ ಗ್ಯಾಸಿನ ಬೆಲೆನಲ್ಲಿ ಗಾಡಿಗಳನ್ನ ತೆಗೆದುಕೊಂಡೋಗಿ ಮೂಲೆಗೆ ಬಿಸಾಕುವಂತ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಆಟೋ ಡ್ರೈವರ್ಗಳು, ಓಲಾ ಡ್ರೈವರ್ಗಳು ಬದುಕಲಿಕ್ಕೂ ಆಗ್ತಿಲ್ಲ. ಈ ಪೆಟ್ರೋಲಿನ ಹೆಸರಿನಲ್ಲಿ ದರೋಡೆಕಾರರ ಆಗಿದ್ದಾರೆ ಇವರು. ರಾಜ್ಯ ಸರ್ಕಾರಗಳ ಸೆಸ್ಸನ್ನ ಹಾಕಿ ಅವರ ಬೊಕ್ಕಸಗಳನ್ನ ತುಂಬಿಸ್ಕೊಡ್ತಾ ಇದ್ದಾರೆ. ಸಾಮಾನ್ಯ ಜನಗಳು ಗೊತ್ತಿಲ್ಲ ಅಂತ ಆ ಸೆಸ್ಸು ಈ ಸೆಸ್ಸು ಅಂತ ಸೇರಿಸಿ ಸುಲಿಗೆ ಮಾಡ್ತಾ ಇದ್ದಾರೆ. ಜನರು ದಂಗೆ ಎದ್ದು ನಿಮ್ಮನ್ನ ಬಡದು ಓಡಿಸೋದಕ್ಕಿಂತ ಮುಂಚೆ ನಿಮಗೆ ಜೀವಂತ ಉಳಿಮೆ ಇಲ್ಲ. ಕಾಂಗ್ರೆಸ್ ಬಂದೇನೆ ಕರ್ನಾಟಕ ಒಳ್ಳೇದಾಗುತ್ತೋ, ದೇಶಕ್ಕೆ ಒಳ್ಳೇದಾಗುತ್ತೆ. ಬಿಜೆಪಿ ಸರ್ಕಾರ ಈ ತರ ಮಾಡ್ಕೊಂಡು ಹೋದ್ರೆ ಮುಂದಕ್ಕೆ ಕಷ್ಟ ಇದೆ. ಅವ್ರು ಮಾಡ್ತೀವಿ ಅಂತ ಬರೀ ಮಾತಲ್ಲಿ ಹೇಳ್ತಿರೋ ಹೊರತು ಮಾಡಿಲ್ಲ. ಏನ್ ಮಾಡೋರು ಇವ್ರು ಸರ್ಕಾರ, ಬಡವರು ಎಲ್ಲ ದಿಕ್ಕಾಪಾಲ ಆಯ್ತಾರೆ. ನೋಟ್ ಬ್ಯಾನ್ ಮಾಡಿದ್ದವಿಂದ ಹಿಡಿದು ಇಲ್ಲಿವರೆಗೂ ಬರೀ ಬಾಯಲ್ಲೇ ಹೇಳಿದ್ರೆ ವಿನ ಯಾವುದು ಕಡಿಮೆ ಆಗಿಲ್ಲ. ಎಲೆಕ್ಷನ್ ಟೈಮ್ಗೆ ಏನಾರ ಗಿಮಿಕ್ ಮಾಡ್ತಾರೆ ಅಷ್ಟೇನೆ, ಆಗ ಜನ ಏನ್ ಮಾಡ್ತಾರೆ ಮರಳಾಗಿ ಮತ್ತೆ ಬಿಜೆಪಿಗೆ ಒಟ್ಟು ಕೊಡ್ಬೇಕು ಅಂತ ಕೊಡ್ತಾರೆ. ಕಾಂಗ್ರೆಸ್ ಸರ್ಕಾರ ಇದ್ದಾಗ ಹಿಂದೆ ಯೋಚನೆ ಮಾಡಿದ್ರೆ ಅದೇ ಪರವಾಗಿಲ್ಲ ಅನ್ಸುತ್ತೆ. ಯಾವ ಅಚ್ಚೇದಿನೂ ಇಲ್ಲ, ಯಾವ ಕಚ್ಚೇದಿನೂ ಇಲ್ಲ ಸರ್. ಶ್ರೀಮಂತರ ಸರ್ಕಾರ, ಬಡವರ ಸರ್ಕಾರ ಅಲ್ಲ. ಸ್ಟೇಟ್ ಸೆಂಟ್ರಲ್ ಅವ್ರದ್ದು ನಮ್ದೇನಾಯ್ತು ಸರ್. ಜನಕ್ಕೆ ಒಳ್ಳೆ ನಿಭಾಯಿಸುವಂತ ಸರ್ಕಾರ ಇರಬೇಕು. ಮೋದಿನ ಇಳಿಸ್ಬಿಟ್ಟು ನಮ್ಮ ಆಟದವ್ರನ್ನ ಯಾರನ್ನಾರ ಪೊಸಿಷನ್ ಕೂರಿಸ್ಬಿಟ್ರೆ ಒಳ್ಳೇದಾಯ್ತದೆ. ಅಚ್ಚೇದನ್ ಮಾಡಿದಾರೆ, ಒಳ್ಳೊಳ್ಳೆ ಕಾರ್ಪೊರೇಟ್ ಕಂಪ್ನಿಗಳಿಗೆ ಮಾಡಿದಾರೆ ಅಷ್ಟೇ. ಮೋದಿ ಸರ್ಕಾರ ಬರಲ್ಲ ಬಿಡಿ, ನೆಕ್ಸ್ಟ್ ಬರಲ್ಲ. ಎಲೆಕ್ಷನ್ ಟೈಮಿಗೆ ಅವ್ರು ಏನೋ ಗಿಮಿಕ್ ಮಾಡ್ತಾರೆ, ತಿರ್ಗ ಅದೇ ಬರುತ್ತೆ ಅಷ್ಟೇ. ನಾವು ಓಟೇ ಹಾಕಲ್ಲ. ಇಂದಿನ ಈ ಭಾರತದ ಪರಿಸ್ಥಿತಿಯಲ್ಲಿ, ಹಣಕಾಸಿನ ಪರಿಸ್ಥಿತಿನಲ್ಲಿ ಸಾಮಾನ್ಯ ಜನಗಳು ಬದುಕಲಿಕ್ಕೂ ಸಹ ಆಗ್ತಾ ಇಲ್ಲ ರೀ, ಸಾಯ್ಲಿಕ್ಕೂ ಸಹ ಆಗ್ತಾ ಇಲ್ಲ ರೀ. ಇಂಥ ಒಂದು ಸರ್ಕಾರ ಬಂದು ಬಡ ಜನರನ್ನು ಭಾರಿ ದೂಷಣೆ ಮಾಡಾಕ್ಬಿಟ್ಟಿದೆ ರೀ. ಒಂದು ಬೆಳಿಗ್ಗೆ ಎದ್ದು ಬಂದು ಒಂದು 100 ರೂಪಾಯಿ ಸಂಪಾದನೆ ಮಾಡಲಿಕ್ಕೂ ಸಹ ಭಾಳ ಕಷ್ಟ ಆಗ್ತಾಯಿದೆ ರೀ. ದಯವಿಟ್ಟು ದೇಶ ಮತ್ತು ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳು ದೀನ ದಲಿತರು ಮತ್ತು ಬಡವರ ಒಂದು ಊಟ ಬಟ್ಟೆ ವ್ಯವಸ್ಥೆಗಾದ್ರೂ ಮಾಡಬೇಕು ರೀ. ಇವತ್ತಿನ ಈ ಪೆಟ್ರೋಲ್ ಬೆಲೆ, ಈ ಗ್ಯಾಸಿನ ಬೆಲೆನಲ್ಲಿ ಗಾಡಿಗಳನ್ನ ತೆಗೆದುಕೊಂಡೋಗಿ ಮೂಲೆಗೆ ಬಿಸಾಕುವಂಥ ಪರಿಸ್ಥಿತಿ ಬಂದ್ಬಿಟ್ಟಿದೆ. ದಯವಿಟ್ಟು ಎಲ್ಲರಿಗೂ ಸಹ ನಾನು ಕೈ ಮುಗಿದು ಕೇಳ್ಕೊಳ್ಳೋದು ಏನು ಅಂತಂದರೆ, ನಾವು ಆರಿಸಿ ಕಳಿಸಿರುವಂಥ ಈ ನಾಯಕರುಗಳೇ, ದಯವಿಟ್ಟು ಮತಯಾಚನೆ ಮಾಡುವಾಗ ನಿಮ್ಮಲ್ಲಿ ಏನು ಮನಸ್ಸು ನಮ್ಮ ಮೇಲೆ ಮತದಾನದ ಮೇಲೆ ಒಂದು ಪ್ರೀತಿ ಇತ್ತೋ ಆ ಪ್ರೀತಿಯನ್ನು ತೋರಿಸಿ ನಮ್ಮ ಬಾಡದ ಜನತೆಯನ್ನು ಬದುಕಲಿಕ್ಕೆ ಅವಕಾಶ ಮಾಡಿಕೊಡಿ. ದಯವಿಟ್ಟು ನಿಮಗೆ ಕೈ ಮುಗಿದು ಕಳಕಳಿಯಿಂದ ಕೇಳ್ಕೊಳ್ತಾ ಇದ್ದೀನಿ. ಈ ದೇಶದಲ್ಲಿ ಬದುಕುವಾಗೂ ಇಲ್ಲ, ಸಾಯುವಾಗೂ ಇಲ್ಲ, ಅಂಥ ಪರಿಸ್ಥಿತಿಗೆ ತಂದಿಟ್ಬಿಟ್ಟಿದ್ದೀರಾ. ಕೇಂದ್ರ ಸರ್ಕಾರಕ್ಕೆ ಮತ್ತು ಕರ್ನಾಟಕ ಸರ್ಕಾರಕ್ಕೆ ಕಿಂಚಿತ್ತಾದರೂ ನಾಚಿಕೆ ಅನ್ನೋದಿತ್ತು ಅಂತಂದರೆ, ಈ ಜಿ ಎಸ್ ಟಿ ವ್ಯವಸ್ಥೆಯಲ್ಲಿ ಸರಿಯಾಗಿ ಮೊದಲು ಜಿ ಎಸ್ ಟಿ ಮತ್ತು ಸಿ ಎಸ್ ಟಿ ಅನ್ನೋದನ್ನು ಮೊದಲು ನೀವು ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ. ಆನಂತರ ಜನಗಳನ್ನು ಸುಲಿಗೆ ಮಾಡಲಿಕ್ಕೆ ಪ್ರಯತ್ನ ಮಾಡಿ. ಜಿ ಎಸ್ ಟಿ ಗೂಡ್ಸ್ ಸೇಲ್ಸ್ ಟ್ಯಾಕ್ಸ್ ಅನ್ನೋದನ್ನು ಅವರಿಗೆ ಗೊತ್ತಿಲ್ಲ ರೀ ಅದರ ಬಗ್ಗೆ. ಮತ್ತು ಈ ಪೆಟ್ರೋಲನ್ನು 16-18 ರೂಪಾಯಿಗಳು ಸಿಕ್ಕುವಾಗ ಕೇಂದ್ರ ಸರ್ಕಾರದ ಸೆಸ್ಸು ಮತ್ತು ರಾಜ್ಯ ಸರ್ಕಾರಗಳ ಸೆಸ್ಸನ್ನು ಹಾಕಿ ಅವರ ಬೊಕ್ಕಸಗಳನ್ನು ತುಂಬಿಸ್ಕೊಳ್ತಾ ಇದ್ದಾರೆ. ಆಟೋ ಡ್ರೈವರ್ಗಳು, ಓಲಾ ಡ್ರೈವರ್ಗಳು ಬದುಕಲಿಕ್ಕೂ ಆಗ್ತಿಲ್ಲ, ಕಾರ್ನ ಮಾರಲಿಕ್ಕೂ ಆಗ್ತಿಲ್ಲ, ಓಡಿಸ್ಲಿಕ್ಕೂ ಆಗ್ತಿಲ್ಲ. ಈ ಪೆಟ್ರೋಲಿನ ಹೆಸರಿನಲ್ಲಿ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಸುಲಿಗೆ ಮಾಡ್ತಾ ಇದ್ದಾರೆ. ದರೋಡೆಕಾರರಾಗಿದ್ದಾರೆ ಇವರು, ಸುಲಿಗೆ ಮಾಡ್ತಾ ಇದ್ದಾರೆ ಜನಗಳನ್ನು. ಸಾಮಾನ್ಯ ಜನಗಳು ಗೊತ್ತಿಲ್ಲ ಅಂತ ಆ ಸೆಸ್ಸು ಈ ಸೆಸ್ಸು ಅಂತ ಸೇರಿಸಿ ಸುಲಿಗೆ ಮಾಡ್ತಾ ಇದ್ದಾರೆ. ಇದು ನಿಜವಾಗ್ಲೂ ಸ್ಥರವಾದ್ದಲ್ಲ ರೀ. ಜನಗಳಿಗೆ ಅರ್ಥ ಆದರೂ ಮಾಡಿಸಿ ಹೋಗಲಿ ನೀವು. ಅದರ ಬೆಲೆ ಎಷ್ಟು, ಅದರ ಸೆಸ್ ಏನಾಗ್ತಾ ಇದ್ದಾರೆ, ನೀವೆಷ್ಟು ಸರ್ಕಾರದವ್ರು ಆಗ್ತಾ ಇದ್ದೀರಾ, ಕೇಂದ್ರ ಸರ್ಕಾರದವ್ರು ಎಷ್ಟಾಗ್ತಾ ಇದ್ದಾರೆ ಅಂತ ಜನಗಳಿಗೆ ಮನವರಿಕೆ ಆದರೂ ಮಾಡಿಕೊಡಿ. ತುಂಬ ಅನ್ಯಾಯ ಮಾಡ್ತಾ ಇದ್ದೀರಾ. ಜನರು ದಂಗೆ ಎದ್ದು ನಿಮ್ಮನ್ನು ಬಡದು ಓಡಿಸೋದಕ್ಕಿಂತ ಮುಂಚೆ ಇವುಗಳನ್ನ ಸರಿಯಾಗಿ ತಿದ್ದುಕೊಳ್ಳಲಿಲ್ಲ ಅಂತಂದರೆ ನಿಮಗೆ ಜೀವಂತ ಉಳಿಮೆ ಇಲ್ಲ, ಜೀವನ ಮಾರ್ಗ ಇಲ್ಲ ರೀ. ಇದು ನಾನು ಒಬ್ಬನ ಪರವಾಗಿ ಅಲ್ಲ, ಇಡೀ ಆಟೋ ಚಾಲಕರು, ಓಲಾ ಚಾಲಕರು ಎಲ್ಲರ ಪರವಾಗಿ, ಬಿ ಎಮ್ ಟಿ ಸಿ ಸರ್ಕಾರ ಎಲ್ಲದರ ಪರವಾಗಿ ನಾನು ಮಾತಾಡ್ತಾ ಇದ್ದೀನಿ. ನೀವು ದರೋಡೆ ಕೊರ್ರಿ, ಹಗಲು ದರೋಡೆ ಮಾಡ್ತಾ ಇದ್ದೀರಾ ನೀವು. ಎಲ್ಲ ಬೆಲೆ ಜಾಸ್ತಿ ಆಗ್ಬಿಟ್ಟಿದೆ ಸರ್. ಯಾವ ಬೆಲೆ, ಇಂಥ ಬೆಲೆ ಅಂತೆಲ್ಲ, ಎಲ್ಲ ಮನೆ ವಸ್ತುತ್ವದಿಂದ ಹಿಡಿದು ನಮ್ಮ ಪೆಟ್ರೋಲ್ ಇರ್ಬೋದು, ಗ್ಯಾಸ್ ಇರ್ಬೋದು, ಡೀಸೆಲ್ ಇರ್ಬೋದು, ಮನೆ ಬಳಕೆ ವಸ್ತುಗಳು ಪ್ರತಿಯೊಂದು ಎಲ್ಲ ಜಾಸ್ತಿ ಆಗಿದೆ. ಈ ಸರ್ಕಾರಗಳು ಯಾವುದನ್ನು ಕಮ್ಮಿ ಮಾಡ್ತಾ ಇಲ್ಲ. ಸರ್ಕಾರದವರು ಯಾರೇ ಬಂದರೂ ಅಷ್ಟೇ, ಯಾವುದು ಒಂದು ಸ್ವಲ್ಪನೂ ಯಾವುದು ಕಮ್ಮಿ ಆಗಿಲ್ಲ. ನಮಗಂತೂ ಹೊರೆ ಜಾಸ್ತಿ ಆಗ್ತಾಯಿದೆ. ದಿನನಿತ್ಯನೂ ನಮಗೆ ದುಡಿಮೆ ಮಾಡಿದ್ರೂ ಸಾಕಾಗ್ತಾ ಇಲ್ಲ, ಎಲ್ಲ ಅಲ್ಲೇ ಕಟ್ಟಬೇಕು. ಆ ಥರ ಆಗ್ಬಿಟ್ಟಿದೆ. ಸ್ಕೂಲು, ಮಕ್ಕಳು ಓದಿಸ್ಬೇಕು, ಅದಕ್ಕೆ ಸಾಕಾಗ್ತಾ ಇಲ್ಲ. ಅಲ್ಲಿ ಫೀಸ್ಗಳು ಜಾಸ್ತಿನೇ ವಿನಃ ಕಮ್ಮಿ ಇಲ್ಲ. ಪ್ರತಿಯೊಂದೂ ಎಲ್ಲ ಬೆಲೆಯೂ ಜಾಸ್ತಿ ಆಗಿದೆ.
ಇದಕ್ಕೆ ಏನಾರ ಒಂದು ಕ್ರಮ ಕೈಗೊಳ್ಳಬೇಕು ಸರ್ಕಾರ, ಇಲ್ಲ ಅಂದರೆ ಭಾರಿ ಕಷ್ಟ ಆಯ್ತದೆ ಮುಂದಕ್ಕೆ. ಏನೂ ಮಾಡಿಲ್ಲ ಸರ್, ಏನೂ ಮಾಡಿಲ್ಲ ಅವರು, ಬಡವ್ರಿಗೂ ಏನೂ ಮಾಡಿಲ್ಲ. ಅವ್ರು ಮಾಡ್ತೀವಿ ಅಂತ ಬರೀ ಮಾತಲ್ಲಿ ಹೇಳ್ತಾರೆ ಹೊರತು ಮಾಡಿಲ್ಲ, ಬರೀ ಮಾತಲ್ಲಿ ಹೇಳಿದ್ದಾರೆ ಅಷ್ಟೇ. ಯಾವ್ದು ಕಡಿಮೆ ಆಗಿದೆ ಹೇಳಿ? ಯಾವುದೂ ಕಮ್ಮಿ ಆಗಿಲ್ಲ, ಯಾವುದೂ ಕಮ್ಮಿ ಆಗಿಲ್ಲ. ಸ್ಟಾರ್ಟಿಂಗ್ ಬಂದರೂ ಕಮ್ಮಿ ಮಾಡ್ತೀವಿ ಅಂತ ಹೇಳಿದ್ರು. ನೋಟ್ ಬ್ಯಾನ್ ಮಾಡಿದ್ದವಿಂದ ಹಿಡಿದು ಇಲ್ಲಿವರೆಗೂ ಬರೀ ಬಾಯಲ್ಲೇ ಹೇಳಿದ್ರೆ ವಿನಃ ಯಾವುದೂ ಕಡಿಮೆ ಆಗಿಲ್ಲ, ಎಲ್ಲ ಜಾಸ್ತಿನೇ ಮಾಡಿದ್ದಾರೆ. ಇನ್ನು ಅದೇ ಎಲೆಕ್ಷನ್ ಟೈಮ್ಗೆ ಏನಾರು ಗಿಮಿಕ್ ಮಾಡ್ತಾರೆ ಅಷ್ಟೇ, ಆಗ ಜನ ಏನು ಮಾಡ್ತಾರೆ ಮರಳಾಗಿ ಮತ್ತೆ ಬಿ ಜೆ ಪಿಗೆ ಒಟ್ಟು ಕೊಡಬೇಕು ಅಂತ ಕೊಡ್ತಾರೆ. ಏನಾರು ಅವ್ರು ಮರಳು ಮಾಡ್ತಾರಲ್ಲ ಎಲೆಕ್ಷನ್ ಟೈಮ್ ಬಂದಾಗ, ಆ ಟೈಮ್ಗೆ ಅವರು ಮರಳು ಮಾಡೋಕ್ಕೆ ಹೋಗ್ತಾರೆ ಅಷ್ಟೇ. ಜನ ಹುಷಾರಾಗಬೇಕು. ಯಾವ ಸರ್ಕಾರ ನಮಗೆ ಮುಂದಕ್ಕೆ ಒಳ್ಳೇದು ಮಾಡ್ತದೋ ಅಂಥವ್ರಿಗೆ ಓಟು ಕೊಡಬೇಕು. ಈ ಥರ ಮಾಡ್ತೀವಿ ಅಂತ ಗಿಮಿಕ್ ಮಾಡ್ಕೊ ಬಂದ್ಬಿಟ್ಟು ಈ ಥರ ಜಾಸ್ತಿ ಎಲ್ಲ ಬೆಲೆನೂ ಜಾಸ್ತಿ ಮಾಡಿಕೊಂಡು ಎಲ್ಲರಿಗೂ ಹೊರಗೆ ಕೊಟ್ಟರೆ ಆಗೋಲ್ಲ. ಯಾವುದು ಎಲ್ಲರೂ ಯಾರು ಭರವಸೆ ಕೊಡ್ತಾರೆ ಎಲ್ಲರೂ ಅಷ್ಟೇ ಮಾತಲ್ಲಿ, ಯಾರೂ ಮಾಡ್ತಾ ಇಲ್ಲ. ಬಟ್ ಬಿ ಜೆ ಪಿ ಸರ್ಕಾರ ಈ ಥರ ಮಾಡ್ಕೊಂಡು ಹೋದರೆ ಮುಂದಕ್ಕೆ ಕಷ್ಟ ಇದೆ. ಬರೋರು ನಿಯತ ಕೆಲಸ ಮಾಡಲಿ, ಬರೋರು ಆದಷ್ಟು ನಿಯತ ಕೆಲಸ ಮಾಡಿ ಎಲ್ಲ ಬೆಲೆನೂ ಕಡಿಮೆ ಮಾಡಿಕೊಡ್ಲಿ, ಜನಕ್ಕೆ ಕಡಿಮೆ ಮಾಡಿ. ಈಗ ಫಸ್ಟು ಹಿಂದೆ ಸರ್ಕಾರ ಕಮ್ಮಿ ಮಾಡ್ತು ಕಾಂಗ್ರೆಸ್ ಸರ್ಕಾರ ಅಂತ ಹೇಳ್ತಾಯಿದ್ರು. ಸರ್ಕಾರ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಹಿಂದೆ ಯೋಚನೆ ಮಾಡಿದ್ರೆ ಅದೇ ಪರವಾಗಿಲ್ಲ ಅನಿಸುತ್ತೆ ನಮಗೆ. ಆದರೆ ಬಿ ಜೆ ಪಿ ಸರ್ಕಾರ ಬಂದಮೇಲೆ ಎಲ್ಲ ಬೆಲೆ ಜಾಸ್ತಿ ಆಗಿದೆ, ಕಮ್ಮಿ ಮಾಡಿದ ಅಂತ ಬಯಲು ಹೇಳ್ತವ್ರೆ ಕಾಂಗ್ರೆಸ್ಸವ್ರು ಹಂಗೆ ಮಾಡಿಬಿಟ್ರು ಹಿಂಗೆ ಮಾಡಿದ್ರು ಅಂತ. ಆದರೆ ಹಿಂದೆ ಯೋಚನೆ ಮಾಡಿದ್ರೆ ಅದೇ ಪರವಾಗಿಲ್ಲ ಅನಿಸುತ್ತೆ. ಇವ್ರ ಮುಂದಕ್ಕೆ ಅದಕ್ಕಿಂತ ಇನ್ನೂ ಒಳ್ಳೇದು ಮಾಡಬೇಕಾಯ್ತಲ್ಲ, ಮಾಡಿಲ್ವಲ್ಲ ಇವಾಗ, ಅದೇ ಪರವಾಗಿಲ್ಲ ಅಂತ ಅನ್ನಿಸ್ತಾ ಇದೆ ಸರ್. ಪೆಟ್ರೋಲು ಎಲ್ಲ ರೇಟ್ ಜಾಸ್ತಿ, ಸರ್ಕಾರ ಇವ್ರು ಏನು ಮಾಡಲಿಲ್ಲ, ಬಡವ್ರಿಗೆ ಆಟೋದವ್ರಿಗೂ ಏನು ಮಾಡಲಿಲ್ಲ, ರೈತರಿಗೆ ಏನು ಮಾಡಲಿಲ್ಲ. ಎಣ್ಣೆ ಬೆಲೆ ಜಾಸ್ತಿ, ಗ್ಯಾಸ್ ಬೆಲೆ ರೇಟ್ ಜಾಸ್ತಿ, ಕರೆಂಟ್ ಬಿಲ್ ಎಲ್ಲ ಜಾಸ್ತಿ ಮಾಡೋರೆ, ಏನು ಮಾಡೋರು ಇವರು ಸರ್ಕಾರ? ಅಕ್ಕಿ ರೈಟ್ ಅಕ್ಕಿ ನೋಡಿದೆ ಕಮ್ಮಿ ಮಾಡಿಬಿಟ್ರು. ಹಾಂ, ಹಿಂದಿನ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಸಿದ್ದರಾಮಯ್ಯವರು 7 kg ಅಥವಾ 9 kg 10 kg ಅಕ್ಕಿ ಕೊಡೋರು. ಹಾಂ, ಬಿ ಪಿ ಎಲ್ ಕಾರ್ಡ್ಗೆ ಇವರು 5,000 ಕೊಡ್ತೀನಿ ಆಟೋದವ್ರಿಗಂದ್ರು. ಆಟೋದವ್ರು ಕೊಟ್ರ? ಹಾಂ, ಆಟೋ ಓನರ್ ಇರೋರ್ಗೆ ಮಾತ್ರ ಕೊಡ್ತಾರೆ, ಬಾಡಿಗೆ ಓಡಿಸೋರ್ಗೆ ಯಾರು ಕೊಡ್ತಾವ್ರ? ಏನಿಲ್ಲ, ಎಲ್ಲ ರೈಟ್ ಜಾಸ್ತಿ ಮಾಡೋರೆ. ಹಾಂ, ಮೊನ್ನೆ ನೋಡಿದೆ ಇವ್ರು ನೋಡಿದೆ ಹೆಚ್ಚು ಸರ್ಕಾರ ರೈಟ್ ಜಾಸ್ತಿ ಮಾಡ್ತಾರೆ ಅಂತ ಕೇಳ್ತಾರೆ. ಇದ್ನಿನ ಸರ್ಕಾರ ಏನು ಮಾಡೋರು? ಅವರೆಲ್ಲ ಕಮ್ಮಿ ಮಾಡ್ಕೊಂಬಂದ್ರು, ಇವ್ರನ್ನವ್ರು ಎಲ್ಲ ಬೆಲೆ ಜಾಸ್ತಿ ಮಾಡ್ತಾರೆ. 12 ವರ್ಷ ಆಯ್ತು ಇವರು ಬಂದು ಅಧಿಕಾರಕ್ಕೆ, ಏನು ಮಾಡ್ತಾರೆ ಮೋದಿ ಸರ್ಕಾರ? ಹಾಂ, ಏನು ಮಾಡಿಲ್ಲ ಏನು ಮಾಡಿ, ಹಚ್ಚದಿನ ಇಲ್ಲ ಎಂಥದ್ದು ಇಲ್ಲ. ಬಡವರು ಎಲ್ಲ ದಿಕ್ಕಾಪಾಲ ಆಯ್ತಾರೆ. ಬಡವರು ಬಾಡಿಗೆ ಕಟ್ಟೋಕ್ಕಾಯ್ತಲ್ಲ, 10,000 ಸಂಬಳ ಕೊಡೋದು ಇಲ್ಲ, ಕೆಲಸಕ್ಕೆ ಹೋದೆ 8,000 ಕೊಡ್ತಾರೆ ಸಂಬಳ ತಗೊಂಡು, ಏನು ಮಾಡೋಣ ಜೀವನ? ಹಾಂ, ಪೆಟ್ರೋಲ್ ರೇಟ್ ಜಾಸ್ತಿ, ಪೆಟ್ರೋಲ್ ಗ್ಯಾಸ್ ರೇಟು, ಎಲ್ಲಿ ಹೋಗೋಣ? ಒಲೆ ಹಚ್ಚಬೇಕು. ಸೌದೆಗೆ ಹೋದೆ ಮಣ 30 ರೂಪಾಯಿ ಹೇಳ್ತಾರೆ ಸೌದೆ, ಎಲ್ಲಿ ಹೋಗೋಣ? 30 ರೂಪಾಯಿ ಅಂದರೆ ಒಂದು ಮಣಕ್ಕೆ ಎಷ್ಟಾಯ್ತು ಹೇಳಿ? 2 ಮಣಕ್ಕೆ 60 ರೂಪಾಯಿ ಆಗೋಯ್ತು. ಏನು ಮಾಡೋಣ ಬಡವರು? ಕಾಂಗ್ರೆಸ್ ಬರಬೇಕು. ಕಾಂಗ್ರೆಸ್ ಬಂದೇ ಕರ್ನಾಟಕ ಒಳ್ಳೇದಾಗೋದು, ದೇಶಕ್ಕೆ ಒಳ್ಳೇದಾಗೋದು, ಇಲ್ಲಾಂದರೆ ಇವ್ರು ಬರೋಲ್ಲ ಮುಂದಕ್ಕೆ. ನೆಕ್ಸ್ಟು ಅವ್ರೇನು ಮಾಡ್ತಾವ್ರೆ ಸರ್ಕಾರ ನಮಗೂ ಗೊತ್ತಿಲ್ಲ ಸರ್. ಅವ್ರು ಮಾಮೂಲಿ ಮಾಡ್ತಾವ್ರೆ, ನಾವು ದಿನ ಏನು ನಡೀತಾ ನಡ್ಕೊಂಡು ಹೋಗ್ತಾ ಇದ್ದೀವಿ. ಅವೆಲ್ಲ ಸೆಂಟ್ರಲ್ ಅವ್ರದ್ದು ಸರ್, ಸ್ಟೇಟು ಸೆಂಟ್ರಲ್ ಅವ್ರದ್ದು, ನಮ್ಮದೇನಾಯ್ತು ಸರ್. ಅಲ್ಲ, ಜನ ಏನೇನು ಮಾಡ್ತಾರೆ ನೋಡ್ಬೇಕು ಸರ್, ಅಷ್ಟೇ ನಮ್ಮ ಕೈಯಲ್ಲಿ ಆಯ್ತಾರೆ ಸರ್. ಅದು ಆದಷ್ಟು ಇವ್ರು ಕಮ್ಮಿ ಮಾಡ್ಬೇಕು ಸರ್. ಇದು ಬಡವ್ರ ಬಗ್ಗೆ ಜೀವನ ಮಾಡೋಕ್ಕಾಗಲ್ಲ, ಕಷ್ಟ ಆಯ್ತು ಈ ಥರ ಆಗ್ಬಿಟ್ರಿ. ಬಡವ್ರಿಗೆ ತುಂಬ ತೊಂದರೆ ಆಗ್ತದೆ, ಆಟೋ ಡ್ರೈವರ್ಗಳಿಂದ ಹಿಡಿದು ಜನಸಾಮಾನ್ಯ ಮಧ್ಯಮ ಅವರದ್ರಿಗೆ ಎಲ್ಲ ತೊಂದರೆ ಆಗ್ತದೆ. ನಮ್ಮ ಜನಕ್ಕೆ ತುಂಬ ತೊಂದರೆ ಆಗ್ತೈತೆ. ಗಾಡಿ ವೆಹಿಕಲ್ಲು ಗ್ಯಾಸು ಜಾಸ್ತಿ ಆಗಿದೆ. ಒಂದು 1 ಮಂತ್ಸಿಂದ ಜಾಸ್ತಿ ಮಾಡವ್ರೆ, 16 ರೂಪಾಯಿ ಜಾಸ್ತಿ ಮಾಡವ್ರೆ. ತುಂಬ ಕಷ್ಟ ಆಗ್ತದೆ ಜೀವನ. ಇಲ್ಲ ಇಲ್ಲ ಸರ್, ತುಂಬ ಪ್ರಾಬ್ಲಮ್ ತೃಪ್ತಿ ಅಂತ ತಂದಿಲ್ಲ ನಮಗೆ ತೊಂದರೆ. ಜನಕ್ಕೆ ಒಳ್ಳೆ ಆಡಳಿತ, ಜನಕ್ಕೆ ತೊಂದರೆ ಆಗದಿರೋ ಸಂಖ್ಯೆ ತುಂಬ ದಿನ ಬೆಳಗ್ಗೆ ವಸ್ತು ನಿಭಾಯಿಸುವಂಥ ಸರ್ಕಾರ ಇರಬೇಕು. ಯಾವ್ದಾರು ಸರ್ಕಾರ ಬರಲಿ ಅದಿರಲಿ, ಹಿಂದೆ ಸರ್ಕಾರ ಅಂತ ಏನಿಲ್ಲ. ಪೆಟ್ರೋಲು ಡೀಸೆಲಿಂದ ಪೆಟ್ರೋಲು ಗ್ಯಾಸು ಅಡಿಗೆ ಮನೆ ಬಳಕೆ ಎಲ್ಲದೂ ದುಬಾರಿನೇ, ಎಲ್ಲ ದುಬಾರಿನೇ. ಶ್ರೀಮಂತರ ಸರ್ಕಾರ, ಬಡವರ ಸರ್ಕಾರ ಅಲ್ಲ. ಪಕ್ಷದ ಬಗ್ಗೆ ನಮಗೆ ಯಾವ ಪಕ್ಷದ ಏನು ಒಳ್ಳೆಯ ಸರ್ಕಾರ ಬರಬೇಕು. ಜನಕ್ಕೆ ಜನರ ಕಷ್ಟಕ್ಕೆ ಸ್ಪಂದಿಸ್ಬೇಕು. ಜಾಸ್ತಿ ಮಾಡ್ತಾ ಇದ್ದಾರೆ, ಸೆಂಟ್ರಲ್ ಗೌರ್ಮೆಂಟ್ ತಾನೇ ಮಾಡ್ತಾ ಇರೋದು. ತುಂಬ ಎಫೆಕ್ಟ್ ಆಗ್ತಾ ಇದೆ, ಯಾಕೆಂದರೆ ನಮಗೆ ಈಗ ಬಿಸ್ನೆಸ್ ಇಲ್ಲ. ಈಗ ಎಲ್ಲರೂ ಓನ್ ವೆಹಿಕಲ್ಸ್ ಜಾಸ್ತಿ ಮಾಡಿಬಿಟ್ಟಿದ್ದಾರೆ, ಎಲೆಕ್ಟ್ರಿಕಲ್ ವೆಹಿಕಲ್ಲು. ಮುಂಚೆ ಆದರೆ ನಾವು 700-800 ರೂಪಾಯಿ ಸಂಪಾದನೆ ಮಾಡ್ತೇವೆ, ಬಟ್ ಈಗ ಒಂದು 500. ಈಗ ಗ್ಯಾಸ್ ರೇಟ್ ಜಾಸ್ತಿ ಆಗಿರೋದ್ರಿಂದ 500 ಸುತ್ತಕ್ಕೂ ನಮ್ಮ ಕೈಯಲ್ಲಾಗ್ತಾಯಿಲ್ಲ. 200 ರೂಪಾಯಿ ಗ್ಯಾಸ್ ಹಾಕ್ಸಿದ್ರೆ 300 ರೂಪಾಯಿ ಮನೆಗೆ ತೊಗೊಂಡು ಹೋಗ್ತಾ ಇದೆ. ಯಾವ ಹಚ್ಚೇದಿನ್ನು ಇಲ್ಲ, ಯಾವ ಕಚ್ಚೇದಿನ್ನೂ ಇಲ್ಲ ಸರ್. ಯಾರಿಗೂ ಗೊತ್ತಿಲ್ಲ ಅದು ಅಷ್ಟೇ. ಬೆಳಗ್ಗೆ 300-350 ರೂಪಾಯಿ ಗ್ಯಾಸ್ ಹೊಡ್ಸಿದ್ದೀನಿ,
600 ರೂಪಾಯಿ ಸಂಪಾದನೆ ಮಾಡಿದ್ದೀನಿ, ಈಗ ತಿರ್ಗಿ ಅದರ 150 ರೂಪಾಯಿ ಗ್ಯಾಸ್ ಓಡಿಸ್ತಾ ಇದ್ದೀನಿ. ಹಣ ಎಲ್ಲ ಆಗಿ ಇಲ್ಲೂ ಕೂತದೆ. ಇವಾಗ ಡೈಲಿ 200 ರೂಪಾಯಿ ಗಾಡಿ ಬಾಡಿಗೆ ಕಟ್ಟಬೇಕು, ಡೈಲಿ ಫೈನಾನ್ಸ್ ಕಟ್ಟಬೇಕು, ವಾರದ ಫೈನಾನ್ಸ್ ಇದೆ, ಮನೆ ಬಾಡಿಗೆ ಇದೆ, ಚೀಟಿ ಇದ್ದಾವೆ, ಎಲ್ಲ ಮಾಡೋವನಿಗೆ ತುಂಬ ಕಷ್ಟ ಆಯ್ತಾ ಇದೆ. ಮೋದಿನ ಇಳಿಸ್ಬಿಟ್ಟು ನಮ್ಮ ಆಟದವ್ರನ್ನ ಯಾರನ್ನಾರ ಪೊಸಿಷನ್ ಕೂರಿಸ್ಬಿಟ್ರೆ ಒಳ್ಳೇದಾಯ್ತದೆ. ನಮ್ಮ ಕೈ ಎತ್ತೀವಿ ಅದಕ್ಕೆ, ಹಾಂ ಸಪೋರ್ಟ್ ಮಾಡ್ತೀವಿ. ನಾವು ಓಟೇ ಹಾಕಲ್ಲ, ನಾವು ಓಟೇ ಹಾಕಲ್ಲ. ಏನು ಹೇಳ್ಬೇಕು, ನಾವು ಏನು ಹೇಳಲಿ, ಎಲ್ಲ ಮಾಡಿ ನಮ್ಮ ಮಿಡ್ ರೇಟು 1.5 ಕಿಲೋಮೀಟ್ರ್ ಮಾಡಿ ಮಿನಿಮಮ್ ಇರಲಿ ಅಷ್ಟೇ. ಅಂದ್ರ ಮೇಲೆ ತುಂಬ ಕಷ್ಟ ಆಗ್ಬಿಟ್ಟಿದೆ, ಏನು ಮಾಡೋದು, ಯಾರು ಹೇಳಿದ್ರು ಏನು ಮಾಡ್ತಾರೆ, ಸರ್ಕಾರನೇ ಸರಿಗಿಲ್ಲ ಅಂದಮೇಲೆ ಹೆಂಗೆ ಮಾಡ್ತೀರಾ, ಏನು ತಂದ್ಕೊಟ್ಟು ಏನು ಎಲ್ಲ ದುಬಾರಿ ಆಗ್ಬಿಟ್ಟಿದೆ, ಸೈನ್ ಐಟಮೆಲ್ಲ ದುಬಾರಿನೇ ಆಗೋಯ್ತು, ಯಾವುದೋ ಕಮ್ಮಿ ಯಾವುದೋ ಕಮ್ಮಿ ಮಾಡಿಲ್ಲ. ಅದು ಜನ ಹೆಂಗೆ ಮಾಡ್ತಾರೆ ಅಂತ ನಮ್ಮ ಕೈಲಿಲ್ಲ ಸರ್. ಮೋದಿ ಸರ್ಕಾರ ಬರಲ್ಲ ಬಿಡಿ, ನೆಕ್ಸ್ಟ್ ಬರಲ್ಲ, ಸರ್ಕಾರದ ಏನೂ ಇಲ್ಲ, ಎಲ್ಲ ಬರೀ ದಿನ ಜಾಸ್ತಿ ಮಾಡ್ತಾನೆ ಇದ್ದಾರೆ. ಏನು ಮಾಡ್ತಾರೆ ಸರ್ಕಾರ, ಜನ ಸರ್ಕಾರ ಜನ ಮಾಡಿದ್ರು ಜನ ಮಾಡಿದ್ರು ಏನು ಪ್ರಯೋಜನ ಇಲ್ಲ, ನಂಗೆ ಮಾಡಿಬಿಟ್ರಲ್ಲ ಏನು ಮಾಡೋ ಸರ್. ನಮ್ಮಂಥವ್ರು ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಗೆ ಇರೋಕ್ಕಂತೂ ಆಯ್ತೇ ಇಲ್ಲ. ಗ್ಯಾಸು ಪೆಟ್ರೋಲು ಡೀಸೆಲ್ ಎಲ್ಲ ಜಾಸ್ತಿ ಮಾಡೋದ್ರಿಂದ ಎಲ್ಲ ದಿನನಿತ್ಯ ವಸ್ತುಗಳ ರೇಟ್ ಜಾಸ್ತಿ ಆಗಿದೆ. ಬಿ ಜೆ ಪಿ ಸರ್ಕಾರ ಬಂದಾಗಲಿಂದ ಇದೇ ಕೆಲಸ. ನಮಗೆ ಯಾವ ಸರ್ಕಾರ ಬಂದರೂ ಒಳ್ಳೆ ನಮಗೆ ಗ್ಯಾಸ್ ರೇಟ್ ಅಟ್ಲೀಸ್ಟ್ ಗ್ಯಾಸು ಡೀಸೆಲು ಪೆಟ್ರೋಲು ಓಡಾಡೋದು ಅಟ್ಲೀಸ್ಟ್ 16 ಕಡಿಮೆ ಮಾಡಿದರೆ ನಮ್ಮಂಥವ್ರಿಗೆ ಒಳ್ಳೇದಾಗುತ್ತೆ. ಆಚೆದೇನು ಮಾಡಿದ್ದಾರೆ, ಒಳ್ಳೊಳ್ಳೆ ಕಾರ್ಪೊರೇಟ್ ಕಂಪ್ನಿಗಳಿಗೆ ಮಾಡಿದ್ದಾರೆ ಅಷ್ಟೇ, ಮಿಡ್ಲ್ ಕ್ಲಾಸು ಬಡವ್ರಿಗೆ ಏನೂ ಮಾಡಿಲ್ಲ. ಎಲೆಕ್ಷನ್ ಟೈಮಿಗೆ ಅವ್ರು ಏನೋ ಗಿಮಿಕ್ ಮಾಡ್ತಾರೆ, ತಿರ್ಗಿ ಅದೇ ಬರುತ್ತೆ ಅಷ್ಟೇ, ಇನ್ನೇನಾಗಲ್ಲ. ಜನ ಹೇಳ್ತಾ ಇರ್ತಾರೆ ಮಾಮೂಲಿ ಟೈಮಿಗೆ ಮಾಮೂಲಿ ಜನ ಓಟ್ ಹಾಕೋದು ಆಗ್ತಾಯಿರ್ತಾರೆ ಅಷ್ಟೇ. ನಮ್ಗೆ ಯಾರು ಬರಲಿ ಜನ ಒಳ್ಳೇದಾಗಬೇಕಷ್ಟೇ, ಜನ ಸಾಮಾನ್ಯರು ಮಿಡ್ಲ್ ಕ್ಲಾಸ್ ಜನಕ್ಕೆ ಒಳ್ಳೇದಾಗಬೇಕಷ್ಟೇ. ಬೆಲೆ ಏರಿಕೆ ಮಾಮೂಲಿ ಆಗಿದೆ, ಏನು ಮಾಡೋಂಗಿಲ್ಲ. ಸರ್ಕಾರ ಅಟ್ಲೀಸ್ಟು ಮಿಡ್ಲ್ ಕ್ಲಾಸ್ ಜನ ರೈತರಿಗೆ ಒಳ್ಳೇದಾಗೋಷ್ಟು ಕೆಲಸ ಮಾಡಿದ್ರೆ ಸಾಕು.